ಸಾತ್ ಕನ್ನಡ ಟಿವಿನ ಲೈಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಡಿ. ಆಯ್ತು ಬಿಡು. ಥ್ಯಾಂಕ್ ಯು ವೆರಿ ಮಚ್. ಇನ್ನೇನು ಹೇಳೋಕ್ಕಾಗಲ್ಲ, ಅಷ್ಟೇ. ನಮ್ಮ ಒಂದು ಪ್ರೀತಿಯಿಂದ ಏನೋ ಒಂದು ಕೆಲಸ ಮಾಡಿದ್ವಿ, ಅದಕ್ಕೆ ನಾವು 10 ರೂಪಾಯಿ ಅಷ್ಟು ಕೆಲಸ ಮಾಡಿದರೆ 100 ರೂಪಾಯಿ ಅಷ್ಟು ನೀವು ಆಶೀರ್ವದಿಸಿದ್ದೀರ. ಥ್ಯಾಂಕ್ಸ್ ಹೇಳ್ಬೋದು, ಇನ್ನೇನು ಹೇಳೋಕ್ಕಾಗಲ್ಲ. ಇಡೀ ಮಾಧ್ಯಮ ಇದು ಒಂದು ಸಿನಿಮಾ ರೀತಿ ನೀವು ಪ್ರಮೋಟ್ ಮಾಡಿಲ್ಲ, ಇದು ನಮ್ಮೆಲ್ಲರ ಹೆಮ್ಮೆ ಅನ್ನೋ ರೀತಿ ಪ್ರಮೋಟ್ ಮಾಡಿದ್ದೀರ. ನಿಮ್ಗೆ ಥ್ಯಾಂಕ್ಸ್ ಹೇಳಬೇಕು. ಎಲ್ಲೇ ಹೋದರೂ, ಭಾರತದಲ್ಲಿ ಎಲ್ಲೇ ಹೋದರೂ ಒಂದೇ ರೆಸ್ಪಾನ್ಸ್, ಇದೇ ಖುಷಿ, ಇದೇ ಸಿಳ್ಳೆ, ಇದೇ ಚಪ್ಪಾಳೆ. ಥ್ಯಾಂಕ್ಸ್ ಹೇಳ್ಬೋದು ಅಷ್ಟೇ. ಭಾಳ ವರ್ಷಗಳ ಕನಸು ಇವತ್ತು ನಮ್ಮೆಲ್ಲರ ಕನಸು ಅಂತ ಹೇಳೋಣ, ಈ ಕನಸು ಈಡೇರಿದೆ. ವಿಜಯ್ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ನಾನು. ಇವತ್ತು ಈ ಕ್ಷಣದಲ್ಲಿ ಈ ಒಂದು ರೆಸ್ಪಾನ್ಸ್ ನಾವೆಲ್ಲ ನೋಡ್ತಿದ್ದೀವಿ ಅಂದರೆ, ಈ ಖುಷಿ ನಮ್ಮಲ್ಲಿದೆ ಅಂದರೆ ಅದಕ್ಕೆ ಇವ್ರ ಕಾರಣ. ಆ್ಯಂಡ್ ನನ್ನ ಡೈರೆಕ್ಟರ್ ಪ್ರಶಾಂತ್ ನೀಲ್ ಕಾರಣ, ಆ್ಯಂಡ್ ನಮ್ಮ ರವಿ ಬಸ್ರೂರ್ ಮ್ಯೂಸಿಕ್ ಡೈರೆಕ್ಟರ್, ನಮ್ಮ ಕ್ಯಾಮ್ರಾಮ್ಯಾನ್ ಭುವನ್, ನಮ್ಮ ಆರ್ಟ್ ಡೈರೆಕ್ಟರ್, ಎಲ್ಲ ಟೆಕ್ನಿಷಿಯನ್ಸ್. ಬಟ್ ನಾನು ಇವತ್ತು ಮತ್ತೆ ಸಿನಿಮಾನ ತುಂಬ ಸಲ ನೋಡಿದ್ದೀನಿ. ಇವತ್ತು ಮತ್ತೆ ಒಂದು ಸಿನಿಮಾ ನೋಡೋದಕ್ಕೆ ಒಂದು ರೀಸನ್ ಇದೆ, ಸ್ಪೆಷಲ್ ರೀಸನ್ನು. ಬಿಕಾಸ್ ನಾನು ರವಿ ಬಸ್ರೂರ್ಗೂ ಪ್ರಶಾಂತ್ಗೆಲ್ಲ ರೇಗಿಸ್ತಾ ಇದ್ದೆ ಯಾವಾಗಲೂ. ಸಿನಿಮಾ ಲಾಸ್ಟ್ ಮಿನಿಟ್ವರೆಗೂ ನೀವು ಕೆಲಸ ಮಾಡ್ತಾ ಇರ್ತೀರಾ, ಸಿನಿಮಾ ಮುಗಿದ ಮೇಲೂ ಕೆಲಸ ಮಾಡ್ತೀರಾ ಅಂತ. ಥಿಯೇಟ್ರಲ್ಲಿ ಏನು ಇದುವರೆಗೂ ನೀವು ಸೌಂಡ್ ನೋಡಿದ್ರಿ, ಇವತ್ತಿಂದ ಇನ್ನೂ ಬೇರೆ ಅಪ್ಡೇಟೆಡ್ ವರ್ಷನ್ ಸೌಂಡ್ ಮಾಡಿದ್ದಾರೆ. ಮೊದಲು ನೋಡಿದಾಗ ಜುಮ್ ಅಂತಿದ್ರಿ, ಈಗ ಜುಮ್ ಅನ್ನುತ್ತೆ. ಆ ಲೆವೆಲಿಗೆ ಮಾಡಿದ್ದಾರೆ. ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಬಂದೆ. ಹ್ಯಾಟ್ಸ್ ಆಫ್. ಒಂದೊಂದು ಬೀಟು, ಒಂದೊಂದು ಇದು ಹೆಂಗೆ ಕೇಳಿಸ್ತಿದೆ. ಐ ಡೋಂಟ್ ನೋ, ಇನ್ನೇನು ನಾವು ಜಾಸ್ತಿ ಮಾತಾಡೋದಿಲ್ಲ, ಆಲ್ರೆಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಾ. ಥ್ಯಾಂಕ್ಸ್ ಹೇಳ್ಬೋದು ಅಷ್ಟೇ. ಥ್ಯಾಂಕ್ ಯು. ಯಶೋಧ ಜಾತ್ರೆ ಯಾವಾಗ ಶುರುವಾಗುತ್ತೆ? ಯಾವಾಗ ಮಾಡ್ತೀವಿ? ಯಶೋಧ ಜಾತ್ರೆ ಕನ್ಫರ್ಮ್ ಆಗುತ್ತೆ? ಯಶೋ ಯಾತ್ರೆ ಇವಾಗ ಕನ್ಫರ್ಮ್ ಪ್ಲ್ಯಾನ್ ಮಾಡ್ತೀವಿ. ಯಾಕಂದರೆ ಈ ಒಂದು ಗೌರವ ಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಈ ಥರದೊಂದು ರೆಸ್ಪಾನ್ಸ್ ನಾನಾಗಲಿ ನೀವಾಗಲಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿರೋ ಒಂದು ಮೂಮೆಂಟ್ ಇದು. ಆಲ್ ಆಫ್ ಅಸ್ ವಿಲ್ ಸೆಲೆಬ್ರೇಟ್. ಇಲ್ಲಿಂದ ಸ್ಟಾರ್ಟ್ ಆಗಲಿ. ಅಗೇನ್ ಐ ಸೇ ದಿಸ್ ಈಸ್ ಜಸ್ಟ್ ಅ ಬಿಗಿನಿಂಗ್. ಇನ್ನು ಮುಂದೆ ಇದೆ. ಅದು ನಮ್ಮ ನಿರ್ಮಾಪಕ ಹಂಚ್ಕೊಳ್ಳಿ. ಒಬ್ಬ ಕಲಾವಿದನಿಗೆ ಇದರದೊಂದು ಇತಿಹಾಸದ ಪದದಲ್ಲಿ ಒಂದು ನಂಬರ್ಸ್ ವೈಸ್ ಇದು ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಹೀರೋ ಆಗಿ ಒಬ್ಬ ಕಲಾವಿದನಿಗೆ ಎಷ್ಟು ನಿಮಗೆ ಖುಷಿ ಕೊಟ್ಟಿದೆ? ಬೆಸ್ಟ್ ಕಾಂಪ್ಲಿಮೆಂಟ್ ಅಂದರೆ, ನನಗೆ ಯಾರೋ ಒಬ್ರು ಹೇಳಿದ್ದು, ಈ ಸಿನಿಮಾದ ಒಂದು ಡೈಲಾಗ್ ಇದೆ, ಇವ್ನು ಯಾರು ಯಾಕೆ ಬಂದ ಅಂತ ಯೋಚನೆ ಮಾಡ್ತಿದ್ವಿ, ಕಟ್ಟುಕತೆಗಳನ್ನ ನಿಜ ಮಾಡೋಕ್ಕೆ ಬಂದವನು ಅಂತ. ಸೊ ನಮ್ಮ ಇಂಡಸ್ಟ್ರೀಲಿ 100 ಕೋಟಿ ಬಿಸ್ನೆಸ್ಸು ಅಥವಾ ಇಷ್ಟು ಭಾಷೆ ರಿಲೀಸು, ಈ ರೀತಿ ಒಂದು ಸ್ಕೇಲಲ್ಲಿ ಪ್ರೊಡಕ್ಷನ್ನು, ಇದನ್ನೆಲ್ಲ ಕಟ್ಟುಕತೆ ಅಂತ ಮಾತಾಡೋರು. ಸಾಕಷ್ಟು ಕಟ್ಟುಕತೆಗಳು ಇರ್ತಾ ಇತ್ತು, ಬಟ್ ಇದು ಸತ್ಯ, ಇದು ನಡೆದಿದೆ, ಇದು ನಿಜ ಆಗಿದೆ. ಬಿಕಾಸ್ ಆಫ್ ಎಂಟೈರ್ ಟೀಮ್. ಕಟ್ಟುಕತೆಗಳೆಲ್ಲ ಸತ್ಯ ಆಗಿದೆ. ಇನ್ನು ಮುಂದೆ ತುಂಬ ಕತೆಗಳು ಮಾಡೋಣ, ಇನ್ನೂ ಸಾಧನೆಗಳು ಮಾಡೋಣ. ಇದೇ ರೀತಿ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ, ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ಥ್ಯಾಂಕ್ ಯು. ತೆಲುಗು ತಮಿಳಿಂದ ಆಫರ್ಸ್ ಬರ್ತಿದೆ ಅಂತ ಒಂದಷ್ಟು ವಿಚಾರಗಳು. ಯಾವ್ದಾದ್ರು ಸಿನಿಮಾ ಬಂದಿದೆಯಾ ಅಥವಾ ಮಾಡ್ತೀರಾ ಮುಂದಕ್ಕೆ, ಅಥವಾ ನಿಧಾನಕ್ಕೆ ಹೇಳ್ತೀರಿ ಇವಾಗಲೇ ಬೇಡ ಅಂತೀರಾ? ಇಲ್ಲ, ಆ ಥರದ್ದೆಲ್ಲ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ. ಈ ಇಷ್ಟು ಜನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಇಲ್ಲಿ ಬಿಟ್ಬಿಟ್ಟು ನಾನು ಇನ್ನೆಲ್ಲ ಯಾಕೆ ಕೊಡಲಿ? ಒಂದೇ ರೀಸನ್ ನಾವು ಹೋಗಿರೋದು, ನಮ್ಮತನ ನಮ್ಮ ಎಲ್ಲ ಕಡೆ ತೋರಿಸ್ಬೇಕು ಅಂತ. ಒಂದು. ಎರಡನೇದು, ಜಾಸ್ತಿ ಆಡಿಯನ್ಸ್ ಇರಬೇಕು, ತುಂಬ ಅಭಿಮಾನಿಗಳಿರ್ಬೇಕು. ಎಲ್ಲ ಕಡೆ ಜನ ಒಂದೇ, ಆಲ್ ಆಫ್ ಅಸ್ ಆರ್ ಇಂಡಿಯನ್ಸ್, ಎಲ್ಲರೂ ಒಟ್ಟಿಗಿರಬೇಕು. ಅವರೆಲ್ಲ ಗಮನದಲ್ಲಿ ಇಟ್ಕೊಂಡು ಚಿತ್ರಗಳು ಮಾಡೋಣ. ಅದು ಬೇರೆ ಇಂಡಸ್ಟ್ರಿಗೆ ಹೋಗ್ಬಿಡ್ಬೇಕು ಅಂತ ನಾನು ಯಾವಾಗಲೂ ಹೋಗಿರ್ತಿದ್ದೆ. ನನಗೆ ಆಸೆ ಇಲ್ಲ. ನಮ್ಮ ಜನ ನನ್ನ ಸೂಪರಾಗಿ ಇಟ್ಟಿದ್ದಾರೆ, ಒಳ್ಳೆ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಈ ಪ್ರೀತಿ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಆ ಥರ ಆಸೆಗಳು ನನಗಿಲ್ಲ. ಸಾಕು, ಇಲ್ಲೇನಿದ್ದೀನಿ, ಆರಾಮಾಗಿದ್ದೀನಿ. ಗಡ್ಡೆ ಬೆಳೀತಿದೆ, ಪಾರ್ಟು ಯಾವಾಗ ಅಂತ ಕ್ವಶನ್ ಜಾಸ್ತಿ ಆಗ್ತಿದೆ. ಇಲ್ಲ, ಇನ್ನೂ ನೋಡಿಲ್ಲ. ಆಸೆ ಇದೆ ರಾಧಿಕಾಗಿ ನೋಡಬೇಕು ಅಂತ. ಇವತ್ತು ಹೇಳ್ಬೇಕಾದ್ರೆ ಅವಳು, ಅಯ್ಯೋ ನಾನು ನೋಡಬೇಕು ಇಷ್ಟೊಂದೆಲ್ಲ ಇಷ್ಟಪಡ್ತಾ ಇದ್ದಾರೆ ಅಂದು. ಬಟ್ ಇನ್ನೊಂದು ಸ್ವಲ್ಪ ದಿನ ಅವಳು ವೆಯ್ಟ್ ಮಾಡಬೇಕಾಗುತ್ತೆ. ರೆಸ್ಟ್ ಹೇಳಿದಾರಲ್ಲ, ಮನೇಲಿ ಇರಬೇಕು ಅಂತ. ಸರ್, ಅವಳು ನನಗೆ ನಿಮ್ಗೆ ಅನಿಸ್ತಿದೆ ಹೇಳಿ. ನಮ್ಗೆ ಇನ್ನೂ
ಪಾರ್ಟ್ 2 ಚಾಪ್ಟರ್ 2 ಇದೆ. ಇದರಲ್ಲಿ ಕೊಟ್ಟಿರೋ ಶಕ್ತಿಗೆ ಚಾಪ್ಟರ್ 2ನ ಹೇಗೆ ಮಾಡ್ತೀವಿ ಅಂತ ನೀವು ನೋಡಿ, ಅದು ಇನ್ನೂ ಮಜಾ ಇರುತ್ತೆ. ಪಾರ್ಟ್ ಬಗ್ಗೆ ಕ್ವಶನ್ಸ್ ಜಾಸ್ತಿ ಆಗ್ತಿದೆ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು. ಶೂಟಿಂಗ್ ಯಾವಾಗ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡೋಣ. ಯಾವಾಗಲೂ ಕರೆಕ್ಟಾಗಿ ಇಡಬೇಕು ಹೆಜ್ಜೆ. ಏನು ಮಾಡ್ಬಿಡ್ತೀವಿ, ಹಿಂಗೆ ಮಾಡಿಬಿಡ್ಬೇಕು ಅಂತ ನಾನು ಯಾವತ್ತೂ ಮಾಡಲ್ಲ. ಮಾಡಿದ್ರೆ ಸರಿಯಾಗಿ ಮಾಡ್ತೀವಿ, ಪ್ಲ್ಯಾನ್ ಮಾಡ್ತೀವಿ. ಎಲ್ಲ ಇದ್ದಾರೆ, ಎಲ್ಲ ಸೇರಿ ಡಿಸೈಡ್ ಮಾಡಿ. ಇದೆ ಸರ್, MP ಎಲೆಕ್ಷನ್ ಇರ್ತೀರಾ ಅಂತ ಸುದ್ದಿ ಮಂಡ್ಯದಲ್ಲಿ ನೀವು? ಯಾವ ಎಲೆಕ್ಷನ್ ಇಲ್ಲ ನಾವು. ಮಗಳ ಜೊತೆ ಟೈಮ್ ಕೊಟ್ಟಿದ್ದೀರಾ? ಈ ಪ್ರಮೋಷನ್ ಎಲ್ಲ ಬಿಸಿ ಇದ್ದೀರಾ? ಕೊಡ್ತಾ ಇದ್ದೀನಿ. ನಿನ್ನೆ ಅಲ್ಲಿಂದ ಬಂದವನೇ ಇಷ್ಟೊತ್ತು ಅಲ್ಲೇ ಇದ್ದೆ, ಇವಾಗ ಇಲ್ಲಿ ಬಂದು ಎರಡು ಬ್ಯಾಲೆನ್ಸ್. ಹೇಗೆ ಅನಿಸ್ತಿದೆ ಹೊಸ ಲೋಕ? ಮಗಳ ಜೊತೆ ಖುಷಿಯಾಗಿ ಚೆನ್ನಾಗಿ. ಏನು ಹೇಳೋದು, ಬೆಲೆ ಕಟ್ಟಕ್ಕೆ ಡಿಸೆಂಬರ್ ಹೆಂಗ ಮಾಡಿಬಿಟ್ಟೆ ಚಿನ್ನ, ಹೆಂಗ ಮೇಂಟೈನ್ ಮಾಡಿಬಿಟ್ಟೆ. ಒಂದು ನಿಮಿಷ ನೀವು ಬನ್ನಿರಿ, ಹೇಳ್ರಿ ರವಿ. ಹ್ಯಾಪಿನಾ ಈಗ ಇನ್ನೊಂದೇನೋ ವರ್ಷನ್? ಇಲ್ಲ, ಆ್ಯಕ್ಚುಲಿ ಲಾಸ್ಟ್ ಮೂಮೆಂಟ್ ತನಕ ಕೆಲಸ ಮಾಡ್ಬೇಕಂತ ನಿರ್ದೇಶಕರು ಹೇಳ್ತಾ ಇದ್ರು. ನಮ್ಗೊಂದು ಸ್ವಲ್ಪ ಟೈಮ್ ಲಾಸ್ಟ್ ಸ್ವಲ್ಪ ಕಮ್ಮಿ ಇತ್ತು. ಸೊ ಅದನ್ನು ಸಿನಿಮಾ ರಿಲೀಸ್ ಆದಮೇಲೆ ನಿರ್ಮಾಪಕರು ಎಲ್ಲರೂ ಹೇಳಿ ಮಾಡಿ ಅಂತ ಹೇಳಿದ್ರು. ಅದು ಹೇಳಿದಕ್ಕೋಸ್ಕರ ಒಂದು ಟ್ಯೂಬ್ ಮಾಸ್ಟರಿಂಗ್ ಅಂತ ಒಂದು ಮಾಡಿದ್ದೀವಿ. ಇದು ಹೊಸ ಒಂದು ಟೆಕ್ನಾಲಜಿ ಇಟ್ಕೊಂಡು ರೀಮಾಸ್ಟರ್ ಮಾಡಿದ್ದೀವಿ. ಆಮೇಲೆ ಒಂದಿಷ್ಟು ಅಡಿಷ್ನಲ್ ವರ್ಕ್ಗಳನ್ನ ಮಾಡಿದ್ದೀವಿ ಸಿನಿಮಾದಲ್ಲಿ. ನಮ್ಗೆ ಏನೆಲ್ಲ ಮಾಡಬೇಕಂತ ಅನಿಸ್ತಿತ್ತು. ಸೊ ಈಗ ನಿಮಗೆ ಬೇರೆ ಥರದ ರೀತಿಯಲ್ಲಿ ಸೌಂಡ್ ಜೊತೆಗೆ ವಿಜುವಲ್ ಎರಡೂ ಮ್ಯಾಚ್ ಆಗೋ ಥರದಲ್ಲಿ ಮಾಸ್ಟರ್ ಮಾಡಿದ್ದೀವಿ. ಬೇರೆ ಥರದಲ್ಲಿ ರೀಚ್ ಆಗುತ್ತೆ ನಿಮ್ಗೆ 100%. ತುಂಬ ಚೆನ್ನಾಗಿತ್ತು. ಎಂಟೈರು ತಿರುಪತಿ, ವಿಜಯವಾಡ, ವೈಜಾಗ್ ಎಲ್ಲ ಕಡೆ ಹೋಗಿ ಬಂದ್ವಿ. ನಾನು, ಭುವನು ಮತ್ತು ಶ್ರೀನಿಧಿ ಎಲ್ಲರೂ ಹೋಗಿದ್ವಿ. ಸ್ಕ್ರೀನ್ಸ್ ಎಲ್ಲ ಫ್ಯಾಂಟಾಸ್ಟಿಕ್ ಆಗಿತ್ತು. ಇಲ್ಲಿ ಏನಿದೆ ರೆಸ್ಪಾನ್ಸು, ಸೇಮ್ ರೆಸ್ಪಾನ್ಸ್. ನನಗೆ ಇಲ್ಲಾಂದರೆ 10 ವರ್ಷದಿಂದ ಜನ ನನಗೆ ಪರಿಚಯ, ನನ್ನ ಬಗ್ಗೆ ಎಲ್ಲ ಗೊತ್ತು. ಬಟ್ ನಾನು ಫಸ್ಟೇ ಈಗ ಹೊಸ್ದಾಗಿ ಹೋಗಿರೋದು. ಆದರೆ ಎಷ್ಟೋ ವರ್ಷದ ಪರಿಚಯ ಇದೆ ನನ್ನ ಮಾತಾಡಿಸ್ತಾ ಇದ್ದಾರೆ. ಅದೊಂದು ಬೇರೆ ಫೀಲಿಂಗ್ ಅಮ್ಮ. ಚೆನ್ನಾಗಿದೆಯಮ್ಮ, ಖುಷಿ ಪಡ್ತೀವಿ. ಇನ್ನೊಂದು ವಿಶಾಲ್ ಥ್ಯಾಂಕ್ಸ್ ಹೇಳ್ಬೋದು ಅಷ್ಟೇ, ಅವ್ರ ಪ್ರೀತಿ ಅಷ್ಟೇ. ಪ್ರೀತಿಯಿಂದ ನಮಗೆಲ್ಲ ಇದನ್ನು ಟೀಮಿಂದ ತರಿಸ್ಕೊಂಡು ಎಸ್ ಪ್ರೆಸೆಂಟೆಡ್ ಖುಷಿ ಆಗುತ್ತೆ. ಇದೇನು ಹೇಳ್ಬೋದು, ಅವ್ನಿಗೆ ಥ್ಯಾಂಕ್ಸ್ ಹೇಳ್ಬೋದು. ಸ್ಕ್ರೀನ್ಸ್ ಜಾಸ್ತಿ ಆಗಿದೆ. ಕೆಲವು ಕಡೆ ನಮಗೆ ಸ್ಪೆಷಲಿ ತಮಿಳ್ನಾಡಲ್ಲಿ 7 ಸಿನಿಮಾ ರಿಲೀಸ್ ಆಗಿಬಿಟ್ಟಿತ್ತು. ಸೊ ಸ್ಕ್ರೀನ್ಸ್ ಒಂಚೂರು ಕೊರತೆ ಇತ್ತು. ಮಲಯಾಳಮಲ್ಲೂ ಸ್ವಲ್ಪ ಸ್ಕ್ರೀನ್ಸ್ ಕೊರತೆ ಇತ್ತು, ಯಾಕಂದರೆ ತುಂಬ ಸಿನಿಮಾ ಅಲ್ಲಿ ಡಬ್ಬಾಗಿ ಹೋಗೋದ್ರಿಂದ. ಎಲ್ಲ ಇದ್ರ ನಡುವೆ ರಿಪೋರ್ಟ್ ಬಂದಮೇಲೆ 3 ದಿನಕ್ಕೆ ಹಂಗೆ ಏರೋಕ್ಕೆ ಶುರು ಆಯಿತು. ಅದಾದಮೇಲೆ ಈಗ ಎಲ್ಲ ಡಬಲ್ ತ್ರಿಬಲ್ ಆಗ್ತಾ ಇದೆ. ತಾನಾಗೆ ಸಿನಿಮಾಲ್ ಇದೆಯಲ್ಲ, ಹಂಗೆ ಇತಿಹಾಸ ರಚಿಸೋಕ್ಕೆ ದುಡುಕಿ ರಚಿಸೋಕ್ಕಾಗಲ್ಲ, ಬ್ಲೂ ಪ್ರಿಂಟ್ ಹಾಕೋಕ್ಕಾಗಲ್ಲ. ಅದಕ್ಕೊಂದು ಕಿಚ್ ಬೇಕಾಗಿತ್ತು. ಈ ಕಾರ್ಡ್ ಗಿಚ್ ಹತ್ಕೊಂಡಿದೆ, ನೋಡೋಣ ಏನಾಗುತ್ತೆ. ಬೇರೆ ಲ್ಯಾಂಗ್ವೇಜ್ ಇನ್ನೂ ಬೇರೆ ಲ್ಯಾಂಗ್ವೇಜ್ ದಪ್ಪಾಗುತ್ತೆ. ಚೈನಾದಿಂದ ಬಂದಿದ್ದಾರೆ, ಮಾತಾಡ್ತಿದ್ದಾರೆ. ಇಟ್ಸ್ ಟೂ ಅರ್ಲಿ. ನೋಡೋಣ, ಎಲ್ಲ ಪರ್ಫೆಕ್ಟ್ ಆಗಾದರೆ ಅದು ಒಂದು ಮಾಡೋಣ. ಯಾವಾಗಲೂ ಅನಿಸುತ್ತೆ ಅದು. ಪಾರ್ಟ್ 2 ಇನ್ನೂ ಚೆನ್ನಾಗಿ ಮಾಡ್ತೀವಿ. ನನಗೆ ಗೊತ್ತಿರೋಂಗೆ ಯಾರಾದರೂ ಈ ಸಿನಿಮಾ ಪೈರಸಿ ನೋಡಿದ್ರೆ ಅವ್ರಿಗೆ ಲಾಸ್. ಅಫ್ಕೋರ್ಸ್ ಇಷ್ಟು ದೊಡ್ಡ ಸ್ಕೇಲಲ್ಲಿ 5 ಭಾಷೆಲೆಲ್ಲ ಮಾಡಿದಾಗ ಅದು ಎಲ್ಲೋ ಒಂದು ಕಡೆ ಬರುತ್ತೆ. ಅಷ್ಟು ಕೆಟ್ಟದಾಗ ಸಿನಿಮಾ ನೋಡಬೇಕು ಅನ್ನೋ ಮೈಂಡ್ ಸೆಟ್ ಇದ್ದವ್ರು ಸಿನಿಮಾ ನೋಡಲ್ಲ ಅನ್ಕೋತೀನಿ. ಯಾಕಂದರೆ ಈ ಸಿನಿಮಾ ಎಂಜಾಯ್ ಮಾಡಬೇಕಾದ್ರೆ ಥಿಯೇಟ್ರಲ್ಲಿ ಎಂಜಾಯ್ ಮಾಡಬೇಕು. ಬಟ್ ಆ್ಯಂಟಿ ಪೈರಸಿ ಟೀಮ್ ಇದೆ, ಅವ್ರು ಆಗ್ತಿದ್ದಂಗೆ ಹೊಡಿತಾ ಇದ್ದಾರೆ. ಅದ್ರ ಮೇಲೂ ನೋಡ್ತೀನಿ ಅನ್ನೋ ಬರೋ ನಾವೇನು ಮಾಡೋಕ್ಕಾಗುತ್ತೆ. ಯಾಕಂದರೆ ಅದು ತಪ್ಪು. ಅವ್ರು ಕದ್ದು ಇದು ಮಾಡಬೇಕು ಅನ್ನೋದು ಒಂದು ಹೋಗ್ಲಿ. ಏನೋ ಚೆನ್ನಾಗಿರೋದು ನೋಡ್ತಾರ ಪರವಾಗಿಲ್ಲ ಅಂದರೆ ಅದು ಅಷ್ಟು ಕೆಟ್ಟ ಪ್ರಿಂಟ್ಗಳನ್ನೆಲ್ಲ ನೋಡೋಕೆ ಬಂದು ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡಬೇಕು. ಈಗ ನೋಡಿ, ಮತ್ತೆ 4 ದಿನ ನಿದ್ದೆಗೆಟ್ಟು ಹೊಸದಾಗಿ ಒಂದು ಸೌಂಡ್ ಮಾಡಿಕೊಟ್ಟಿದ್ದಾರೆ. ಅದೆಲ್ಲಿ ಬರುತ್ತಾ ಪೈರಸಿ ಕಾಪಿ? ಇಲ್ಲಿ ಕೇಳಬೇಕು, ಮಜಾ ಮಾಡಬೇಕು. ನೀನೊಬ್ಬಳಿಗೆ ನಮ್ಮ ಆ್ಯಂಗಲ್ ಕಾಣಿಸಿರೋದು. ಇಲ್ಲ, ಹೆಣ್ಮಕ್ಳಿಗೆ ಯಾವತ್ತೂ ಆ ಬೆಲೆ ಇರಲೇಬೇಕು. ಹೆಣ್ಮಕ್ಳು ಉಳಿಸೋದು, ಹೆಣ್ಮಕ್ಳು ಇದ್ರು ಇಡೀ ಭಾರತಾದ್ಯಂತ ಹೆಣ್ಮಕ್ಳಿಗೆ ಆ ಒಂದು ಪ್ರಾಮುಖ್ಯತೆ ಕೊಡಲೇಬೇಕು ಅನ್ನೋದು ಎಲ್ಲ ಕಡೆ ನಡೀತಾ ಇದೆ. ಆ್ಯಂಡ್ ಆ ಸೀನಲ್ಲೂ ಅದೇ ಹೇಳಕ್ಕೆ ಹೊರಟರು. ಇದೇ ಆಸ್ಕರ್ ನೋಡಿ, ಇಲ್ಲಿದಾರಲ್ಲ, ನಮಗಿದೆ ಆಸ್ಕರು. ಯಾವ ಆಸ್ಕರ್ಗೂ ಮಾಡಿಲ್ಲ ನಾವು. ಸಿಕ್ತು ಆಸ್ಕರ್. ಥ್ಯಾಂಕ್ ಯು ಅಣ್ಣ.
ಓಕೆ, ಥ್ಯಾಂಕ್ ಯು ಸರ್. ಮೇನ್ ಮಾಧ್ಯಮಕ್ಕೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಪ್ಪು ಅನ್ನಿಸ್ದಾಗ್ಲೂ ಸ್ಟ್ರೈಟಾಗಿ ಹೇಳಿದ್ದೀನಿ. ಬಟ್ ಒಳ್ಳೆ ಕೆಲಸ ಮಾಡಿದಾಗಲೂ ಹೊಗಳಬೇಕು. ಇಡೀ ಕರ್ನಾಟಕದ ಮಾಧ್ಯಮ ಅಥವಾ ಇಡೀ ಭಾರತದ ಮಾಧ್ಯಮ ಈ ಚಿತ್ರಕ್ಕೆ, ಈ ಕಲೆಗೆ, ಇಡೀ ನಮ್ಮ ಒಂದು ತಂಡಕ್ಕೆ, ಅಥವಾ ಈ ಚಿತ್ರ ಬರೀ ನನ್ನ ಚಿತ್ರ ಅಂತ ಆಗಿಲ್ಲ. ನೀವೆಲ್ಲ ಹೊತ್ತು ಇದನ್ನು ಮೆರೆಸಿದ್ದೀರಾ, ಇದನ್ನು ತಲುಪಿಸಿದ್ದೀರಾ ಮನೆ ಮನೆಗೂ. ಥ್ಯಾಂಕ್ ಯು. ಇಲ್ಲಾಂದರೆ ಇಷ್ಟು ದೊಡ್ಡದಾಗಿ ಆಗ್ತಿರಲಿಲ್ಲ. ಇಡೀ ಮಾಧ್ಯಮಕ್ಕೆ, ನನ್ನ ಇಡೀ ಚಿತ್ರರಂಗಕ್ಕೆ, ಅಥವಾ ಎಲ್ಲ ಇಡೀ ದೇಶದ ಎಲ್ಲ ಚಿತ್ರರಂಗದ ಗಣ್ಯರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀವಿ. ಥ್ಯಾಂಕ್ ಯು. ಓಕೆನಾ? ಬೇಡ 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 ಹೋಗ್ಬಿಡೋಣ.